समस्त यूट्यूब वीक्षक नमस्कार निंगप यूट्यूब चानल तमेलू आदर स्वागत साहित्य अध्ययन परिचय साहित्य कवि परिचय काव्य परिचय मीमांसा परिचय तम मने मनेगू तलुपुवंत वीडियो माध्यम ऐनमी अंतर कैगे साहित्यव बेसु उतक उद्देश्य ऐच्छिक कन्डव विषय तक अध्ययन व्यार्थी स्पर्धात्मक परीक्ष कश्ने परचय केस वीडियो पाठता सहकारी आगता विद्यार्थी दृष्टिकोन स्पर्धात्मक विद्यार्थी दृष्टिकोन साहित्यव परिचय उद्देश्य वीडियो पाठ तमे अत्यंत अनुकूल अतक आशा भावन वीडियो पाठन तमेंगे तलपीन साहित्य अध्ययन मालिकगन्नड कवि समन्वय कवि एन कन्नड साहित्य जी एस एस अतक परिचयितर आगे जी एस शिवरुद्रप्पनवर जीवन काव्य परिचय अवलोकन जी एस शिवरुद्रप्पनवर प्रश्ने स्पर्धात्मक परीक्ष बंद प्रश्न केदार अंदर वीडियो पाठदन वीडियो पाठव को वीक्षण माँ यह वीडियो पाठद बेचे अनिके अभिप्राय कमेंट यार प्रथम बार वीक्षण माता सब्सक्रैबर आगे सब्सक्रैब आगोदे रीतिया हन इला उचित वीडियो पाठवू शेर जी एस शिवरुद्रप्पनवर कुछ काव्य चरत्र अवलोकन जी एस शिवरुद्रप्पनवर कन्नड साहित्य मूरने राष्ट्रकवि कन्नड साहित्य समन्वय कवि इंत हलवु बिर्दांकित पड़ेक कवि यार अंतर जी एस शिवरुद्रप्पनवर जी एस शिवरुद्रप्पनवर वो स्थल यूअ्रे शिवमोग्ग शिवमोग्ग इवर वो स्थल इवर पूर्ण हेसरु गुग्गरी शांतवीरप्प शिवरुद्रप्प गुग्गरी शांतवीरप्प शिवरुद्रप्प अवर पूर्ण हेसर इवर जनन 7/2/1922 मरण 23/12/2013 जी एस शिवरुद्रप्पनवर कन्नड स्नातकोत्तर पदवियन्न पडेदुकोंडु राज्यद विविध विश्वविद्यालयगळल्लि उपन्यासक वृत्तियन्नागि माडिकोंडु बेंगळूरु विश्वविद्यालयदल्लि अनेक रीतियादंतह ओंदु कन्नड साहित्य के संबंध कृति संपादने सामान्यनिगे साहित्य चरित्र कृति रचने उपन्यास मालिक साहित्य चरित्र बेसिकोता साहित्य मेरु पर्वत व्यक्ति यार अंतर जी एस शिवरुद्रप्पनवर जी एस शिवरुद्रप्पनवर कवन संकलन रचने प्रवास कथन रचने कादंबरी रचने अनुवाद साहित्यव रचने मुख्यवा विमर्शा कृति ऐनमार अंतर रचने इवेल अत्यंत परिचय विचार इंदिन विडियो पाठद ऐनमार गमन केलसव कैगोण श्रीयुत जी एस शिवरुद्रप्पनवर कवन संकलन रचने सामगान अतक कवन संकलन चलू वलुअ कवन संकलन अनावरण अतक कवन संकलन देवशिल्प अतक कवन संकलन दीपद हज्जे अतक कवन संकलन तेरेद दारी अतक कवन संकलन कार्तिक अतक कवन संकलन प्रीति इल्लद मेले अतक कवन संकलन प्रीति इल्लद मेले अतक कवन संकलन शीर्षिके गीते अत्यंत जनप्रिय आगे धारावाहियागी शीर्षिकेयन्न हाकिकोंडु धारावाहियन्नु सह ऐनमार अंतर्रे निर्माण माडिकोंडिद्दन्न नावु कान्ता इद्देवि
प्रीति इल्लद मेले हू अरळितु हेगे मोड कट्टितु हेगे अत्यंत सोगसागि प्रकृति रम्यवादंतह कवनवन्न जी एस शिवरुद्रप्पनवरु एनु माडिद्दार अंतंद्रे रचने माडिद्दार अदल्लदे गोडि अंतकंतह कवन संकलनवन्न रचने माडिद्दार अष्टे अल्लदे कादंबरी कर्मयोगी अंतकंतह कादंबरियन्न रचने माडिद्दार इदु यारदु अंतंद्रे ಸಿದ್ದರಾಮಯ್ಯನವರ ಕುರಿತು ಸಿದ್ದರಾಮ ಸೊನ್ನದಿಗೆ ಸಿದ್ದರಾಮ ಅಂತ ಕರೀತಾ ಇದ್ದೇವಲ್ಲ ಸಿದ್ದರಾಮನ ಕುರಿತು ಈ ಒಂದು ಕರ್ಮಯೋಗಿ ಅಂತಕ್ಕಂತಹ ಕಾದಂಬರಿಯನ್ನ ರಚನೆ ಮಾಡಿದ್ದಾರೆ ಅಷ್ಟೇ ಅಲ್ಲದೆ ಅತ್ಯುತ್ತಮವಾದಂತಹ ಪ್ರವಾಸ ಕಥನಗಳನ್ನು ಏನು ಮಾಡಿದ್ದಾರೆ ಅಂತಂದ್ರೆ ಜಿ ಎಸ್ ಶಿವರುದ್ರಪ್ಪನವರು ರಚನೆ ಮಾಡಿದ್ದಾರೆ ಮಾಸ್ಕೋದಲ್ಲಿ 22 ದಿನ ಆ 22 ದಿನದ ಅನುಭವ ಮಾಸ್ಕೋ ಅಂತಂದ್ರೆ ರಷ್ಯಾ ದೇಶದ ರಾಜಧಾನಿ ರಷ್ಯಾ ದೇಶದ ರಾಜಧಾನಿಯೊಳಗೆ ಮಾಸ್ಕೋದಲ್ಲಿ 22 ದಿನ ಅಂತಕಂತಹ ಒಂದು ಪ್ರವಾಸ ಕಥನವನ್ನ ರಚನೆ ಮಾಡ್ತಾ ಇದ್ದಾರೆ ಗಂಗೆಯ ಶಿಖರದಲ್ಲಿ ಉತ್ತರ ಭಾರತದ ಪ್ರವಾಸವನ್ನ ಕೈಗೊಂಡಂತಹ ಸಂದರ್ಭದಲ್ಲಿ ತಮಗೆ ಉಂಟಾದಂತಹ ಅನುಭವಗಳನ್ನು ಏನು ಮಾಡಿದ್ದಾರೆ ಅಂತಂದ್ರೆ ನೋಡಿದ ದೃಶ್ಯಗಳನ್ನು ಕೃತಿಯ ಮೂಲಕವಾಗಿ ತಿಳಿಸಲ್ಪಡ್ತಾ ಇದ್ದಾರೆ ಅಮೆರಿಕಾದಲ್ಲಿ ಕನ್ನಡಿಗ ಅಮೆರಿಕ ಪ್ರವಾಸದ ಕುರಿತಾದಂತಹ ಒಂದು ವಿಚಾರಗಳು ಈ ಒಂದು ಕೃತಿಯೊಳಗೆ ಏನಾಗ್ತಾ ಇದೆ ಅಂತಂದ್ರೆ ತಿಳಿದು ಬರ್ತಾ ಇದೆ ಎರಡು ಅನುವಾದ ಕೃತಿಗಳನ್ನ ರಚನೆ ಮಾಡಿದ್ದಾರೆ ಒಂದು ಚತುರಂಗ ಅಂತಕಂತಹ ಅನುವಾದ ಕೃತಿ ಫಕೀರ್ ಮೋಹನ್ ಸೇನಾಪತಿ ವ್ಯಕ್ತಿಗತವಾದಂತಹ ಅನುವಾದ ಕೃತಿಯನ್ನ ಏನ್ ಮಾಡಿದ್ದಾರೆ ಅಂತಂದ್ರೆ ಜಿ ಎಸ್ ಶಿವರುದ್ರಪ್ಪನವರು ರಚನೆ ಮಾಡಿದ್ದಾರೆ ಹೀಗೆ ಕವನ ಸಂಕಲನಗಳು ಕಾದಂಬರಿಗಳು ಪ್ರವಾಸ ಕಥನಗಳು ಅನುವಾದ ಕೃತಿಗಳನ್ನು ರಚನೆ ಮಾಡಿ ಅವರ ಸಾಹಿತ್ಯ ಅಷ್ಟಕ್ಕೆ ನಿಲ್ಲದೆ ವಿದ್ಯಾರ್ಥಿ ಸ್ನೇಹಿಯಾಗಿ ಅತ್ಯುತ್ತಮ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸಿಕೊಂಡು ಹೋಗುವುದರ ಜೊತೆಗೆ ತಮಗೆ ಇಷ್ಟವಾಗಿರ್ತಕ್ಕಂತಹ ಸಾಹಿತ್ಯ ಪ್ರಕಾರ ಯಾವುದು ಅಂತಂದ್ರೆ ವಿಮರ್ಶೆ ಇನ್ನು ಏನು ಮಾಡೋಣ ಅಂತಂದ್ರೆ ವಿಮರ್ಶಾ ಸಾಹಿತ್ಯದಲ್ಲಿ ಜಿ ಎಸ್ ಎಸ್ ಶಿವರುದ್ರಪ್ಪನವರ ಸಾಹಿತ್ಯದ ಬೆಳವಣಿಗೆಯನ್ನ ಏನ್ ಮಾಡೋಣ ಅಂತಂದ್ರೆ ಈಗ ನೋಡೋಣ ಕೃತಿಗಳಲ್ಲಿ ಪರಿಶೀಲನ ಅಂತಕ್ಕಂತಹ ಕೃತಿ ಅತ್ಯಂತ ಶ್ರೇಷ್ಠವಾಗಿದೆ ಗತಿಬಿಂಬ ನವೋದಯ ಅನುರಣನ ಪ್ರತಿಕ್ರಿಯೆ ಕಾವ್ಯಾರ್ಥ ಚಿಂತನ ಕಾವ್ಯಾರ್ಥ ಚಿಂತನ ಅನ್ನೋದು ಏನಾಗ್ತಾ ಇದೆ ಅಂತಂದ್ರೆ ಜಿ ಎಸ್ ಶಿವರುದ್ರಪ್ಪನವರ ಅತ್ಯುತ್ತಮ ವಿಮರ್ಶಾ ಕೃತಿ ಕಾವ್ಯ ಕಾವ್ಯ ಚಿಂತನೆ ಕಾವ್ಯದ ಬಗ್ಗೆ ಅನೇಕ ಅಭಿಪ್ರಾಯಗಳನ್ನ ಈ ಒಂದು ವಿಮರ್ಶಾ ಕೃತಿ ಏನ್ ಮಾಡ್ತಾ ಇದೆ ಅಂತಂದ್ರೆ ತಿಳಿದು ಬರ್ತಾ ಇದೆ ಇದಕ್ಕೆ ಏನಾಗಿದೆ ಅಂತಂದ್ರೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಈ ಒಂದು ವಿಮರ್ಶಾ ಕೃತಿಗೆ ಏನಾಗಿದೆ ಅಂತಂದ್ರೆ ಬಂದಿದೆ ಈ ಒಂದು ಕಾವ್ಯಾರ್ಥ ಚಿಂತನ ಅಂತಕ್ಕಂತಹ ವಿಮರ್ಶಾ ಕೃತಿಯ ಬಗ್ಗೆ ಎಸ್ ಡಿ ಎ ಪ್ರಶ್ನೆ ಪತ್ರಿಕೆಯಲ್ಲಿ ಎಫ್ ಡಿ ಎ ಪ್ರಶ್ನೆ ಪತ್ರಿಕೆಯಲ್ಲಿ ಏನ್ ಮಾಡಿದ್ದಾರ ಅಂತಂದ್ರೆ ಸುಮಾರು 2-3 ಬಾರಿ ಈ ಪ್ರಶ್ನೆಯನ್ನ ಕೇಳಿದ್ದಾರೆ ಕಾವ್ಯಾರ್ಥ ಚಿಂತನ ಅಂತಕ್ಕಂತಹ ಕೃತಿಯನ್ನ ಯಾರು ರಚನೆ ಮಾಡಿದ್ದಾರ ಕಾವ್ಯಾರ್ಥ ಕೋಶ ಅಂತಕ್ಕಂತಹ ಕೃತಿಯನ್ನ ಯಾರು ರಚನೆ ಮಾಡಿದ್ದಾರ ಹಳೆಯ ಪ್ರಶ್ನೆ ಪತ್ರಿಕೆಗಳ ವಿಡಿಯೋ ಪಾಠಗಳನ್ನ ನಾನು ಬಿಡಿಸಿದ್ದೇನೆ ಅದರ ಲಿಂಕ್ಗಳನ್ನ ಏನ್ ಮಾಡ್ರಿ ಅಂತಂದ್ರೆ ಸಬ್ಸ್ಕ್ರೈಬರ್ ಆಗಿ ಅಲ್ಲಿ ಲಿಂಕ್ಗಳು ಸಿಗ್ತಾ ಇದ್ದಾವೆ ಅದನ್ನ ಅವಲೋಕನ ಮಾಡ್ರಿ ಜಿ ಎಸ್ ಶಿವರುದ್ರಪ್ಪನವರ ಕಾವ್ಯಾರ್ಥ ಚಿಂತನದ ಮೇಲೆ ಅನೇಕ ಪ್ರಶ್ನೆಗಳನ್ನ ಏನ್ ಮಾಡಿದ್ದಾರ ಅಂತಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಿದ್ದಾರ ನೆನಪಿನಲ್ಲಿರ್ಲಿ ಮಹಾಕಾವ್ಯ ಸ್ವರೂಪ ಅಂತಕ್ಕಂತಹ ಒಂದು ವಿಮರ್ಶಾ ಕೃತಿಯನ್ನ ರಚನೆ ಮಾಡಿದ್ದಾರೆ ಸೌಂದರ್ಯ ಸಮೀಕ್ಷೆ ಕಾವ್ಯದಲ್ಲಿ ಸೌಂದರ್ಯ ಸಮೀಕ್ಷೆ ಅಂತಕ್ಕಂತಹ ಒಂದು ವಿಮರ್ಶಾ ಕೃತಿಯನ್ನ ರಚನೆ ಮಾಡಿದ್ದಾರೆ ಇದು ಜಿ ಎಸ್ ಶಿವರುದ್ರಪ್ಪನವರ ಪಿ ಎಚ್ ಡಿ ಪ್ರಬಂಧ ಜಿ ಎಸ್ ಶಿವರುದ್ರಪ್ಪನವರು ಪಿ ಎಚ್ ಡಿ ಪ್ರಬಂಧವನ್ನ ಏನ್ ಮಾಡಿದ್ದಾರೆ ಅಂತಂದ್ರೆ ಪಿ ಎಚ್ ಡಿ ಅಂದ್ರೆ ಸಂಶೋಧನಾ ಪ್ರಬಂಧವನ್ನ ಮಂಡಿಸಿದ್ದಾರ ಸೌಂದರ್ಯ ಸಮೀಕ್ಷೆ ಅಂತಕ್ಕಂತಹ ಕೃತಿ ಕನ್ನಡ ಕವಿಗಳ ಕಾವ್ಯ ಕಲ್ಪನೆ ಅಂತಕ್ಕಂತಹ ವಿಮರ್ಶಾ ಕೃತಿಯನ್ನ ರಚನೆ ಮಾಡಿದ್ದಾರ ಅಷ್ಟು ವಿಮರ್ಶಾ ಕೃತಿಗಳು ಏನಾಗ್ತಾ ಇದ್ದಾವು ಅಂತಂದ್ರೆ ಸಾಹಿತ್ಯಕ್ಕೆ ಸಂಬಂಧಪಟ್ಟಿತ್ತು ಕಾವ್ಯ ಕಾವ್ಯ ಲಕ್ಷಣಗಳಿಗೆ ಏನಾಗಿದೆ ಅಂತಂದ್ರೆ ಸಂಬಂಧಪಟ್ಟಿತ್ತು ಅದರಲ್ಲಿ ಕಾವ್ಯಾರ್ಥ ಚಿಂತನ ಸೌಂದರ್ಯ ಸಮೀಕ್ಷೆ ಜಿ ಎಸ್ ಶಿವರುದ್ರಪ್ಪನವರ ಹೆಸರನ್ನ ಏನ್ ಮಾಡಿದೆ ಅಂತಂದ್ರೆ ಹೆಸರು ಖ್ಯಾತಿಗೊಳ್ಳಲಿಕ್ಕೆ ಕಾರಣವಾದಂತಹ ವಿಮರ್ಶಾ ಕೃತಿಗಳು ಅನ್ನೋದೇನಾಗ್ತಾ ಇದೆ ಅಂತಂದ್ರೆ ಕಂಡು ಬರ್ತಾ ಇದ್ದಾವೆ ಅಷ್ಟೇ ಅಲ್ಲ ಅಭಿನಂದನಾ ಗ್ರಂಥಗಳನ್ನ ಏನ್ ಮಾಡಿದ್ದಾರ ಅಂತಂದ್ರೆ ರಚನೆ ಮಾಡಿದ್ದಾರ ಸ್ನೇಹ ಕಾರ್ತಿಕ ಅಂತಕ್ಕಂತಹ ಕೃತಿಯನ್ನ ರಚನೆ ಮಾಡಿದ್ದಾರ ಹನತೆ ಅಂತಕ್ಕಂತಹ ಕೃತಿಯನ್ನ ರಚನೆ ಮಾಡಿದ್ದಾರ ಗೌರವ ಅಂತಕ್ಕಂತಹ ಕೃತಿಯನ್ನ ಅಭಿನಂದನಾ ಗ್ರಂಥಗಳನ್ನ ರಚನೆ ಮಾಡಿ ಜಿ ಎಸ್ ಶಿವರುದ್ರಪ್ಪನವರಿಗೆ ಏನ್ ಮಾಡಿದ್ದಾರ ಅಂತಂದ್ರೆ ಅರ್ಪಿಸಿರುವುದು ಕಂಡು ಬರ್ತಾ ಇದೆ ಈ ಮೂರು ಅಭಿನಂದನಾ ಗ್ರಂಥಗಳು ಏನಾಗ್ತಾ ಇದ್ದಾವು ಅಂತಂದ್ರೆ ಇಲ್ಲಿ ಕಂಡು ಬರ್ತಾ ಇದ್ದಾವು ಈ ಒಂದು ಜಿ ಎಸ್ ಶಿವರುದ್ರಪ್ಪನವರ ಸಾಹಿತ್ಯಕ್ಕೆ
ಸಾಹಿತ್ಯ ಸೇವೆಗೆ ಕರ್ನಾಟಕ ಸರ್ಕಾರ ಕೇಂದ್ರ ಸರ್ಕಾರ ಅನೇಕ ಪ್ರಶಸ್ತಿ ಪುರಸ್ಕಾರಗಳನ್ನು ಏನು ಮಾಡಿದೆ ಅಂತಂದ್ರೆ ಭಾಜನ ಮಾಡಿರುವುದು ಇಲ್ಲಿ ತಿಳಿದು ಬರ್ತಾ ಇದೆ. ಪ್ರಶಸ್ತಿಗಳು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನ ಈ ಕಾವ್ಯಾರ್ಥ ಚಿಂತನ ಅಂತಕ್ಕಂತಹ ಕೃತಿಗೆ ಏನ್ ಮಾಡಿದ್ದಾರೆ ಅಂತಂದ್ರೆ ಪಡೆದುಕೊಂಡಿದ್ದಾರೆ. ರಾಷ್ಟ್ರಕವಿ ಪ್ರಶಸ್ತಿಯನ್ನ ಕರ್ನಾಟಕ ಸರ್ಕಾರ ಇವರಿಗೆ ಕೂಡ ಮಾಡಲ್ಪಟ್ಟಿದೆ. ಇತ್ತೀಚೆಗೆ ನಿಧನರಾದಂತಹ ರಾಷ್ಟ್ರಕವಿ ಯಾರು ಅನ್ನೋದನ್ನ SDA ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಅದು GRS ಶಿವರುದ್ರಪ್ಪ ಅನ್ನೋದೇನಾಗಿರ್ಬೇಕು ಅಂತಂದ್ರೆ ನೆನಪಿನಲ್ಲಿ ಇರಬೇಕು. ನಾಡೋಜ ಪ್ರಶಸ್ತಿ GS ಶಿವರುದ್ರಪ್ಪನವರಿಗೆ ಏನಾಗಿದೆ ಅಂತಂದ್ರೆ ಬಂದಿದೆ. ನಾಡೋಜ ಪ್ರಶಸ್ತಿಯನ್ನ ಯಾರು ಕೊಡ್ತಾ ಇದ್ದಾರೆ ಅಂತಂದ್ರೆ ಹಂಪಿ ಕನ್ನಡ ವಿಶ್ವವಿದ್ಯಾಲಯ ಈ ಪ್ರಶಸ್ತಿಯನ್ನ ಏನ್ ಮಾಡ್ತಾ ಇದೆ ಅಂತಂದ್ರೆ ಕೂಡ ಮಾಡಲ್ಪಡ್ತಾ ಇದೆ. ಆ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಇವರ ಸಮಗ್ರ ಸಾಹಿತ್ಯಕ್ಕೆ ಕರ್ನಾಟಕ ಸರ್ಕಾರದ ಪಂಪ ಪ್ರಶಸ್ತಿ ಏನಾಗಿದೆ ಅಂತಂದ್ರೆ ಬಂದಿದೆ. 1992 ದಾವಣಗೆರೆಯಲ್ಲಿ ನಡೆದಂತಹ 61ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸಿಕೊಂಡಿರುವುದು ಇವರ ಒಂದು ಹೆಗ್ಗಳಿಕೆ. ಅಲ್ಲದೆ ನಾಡಿನ ಹಲವಾರು ವಿಶ್ವವಿದ್ಯಾಲಯಗಳು ಪ್ರಮುಖ ವಿಶ್ವವಿದ್ಯಾಲಯಗಳು ಶ್ರೀಯುತ GS ಶಿವರುದ್ರಪ್ಪನವರಿಗೆ ಏನ್ ಮಾಡಿದೆ ಅಂತಂದ್ರೆ ಗೌರವ ಡಿಲಿಟ್ ಪದವಿಯನ್ನ ಏನ್ ಮಾಡಿದೆ ಅಂತಂದ್ರೆ ಕೊಟ್ಟಿದ್ದನ್ನ ನಾವು ಕಾಣ್ತಾ ಇದ್ದೀವಿ. ವಿಶೇಷವಾಗಿ ಕುವೆಂಪು ವಿಶ್ವವಿದ್ಯಾಲಯ ಶ್ರೀಯುತ GS ಶಿವರುದ್ರಪ್ಪನವರಿಗೆ ಗೌರವ ಡಿಲಿಟ್ ಪ್ರಶಸ್ತಿಯನ್ನ ಏನ್ ಮಾಡಲಾಗಿದೆ ಅಂತಂದ್ರೆ ಕೂಡ ಮಾಡಲ್ಪಟ್ಟಿದೆ. ಹೀಗೆ GS ಶಿವರುದ್ರಪ್ಪನವರು ಓರ್ವ ಉಪನ್ಯಾಸಕನಾಗಿ ದಕ್ಷ ಅಧಿಕಾರಿಯಾಗಿ ಸಂಶೋಧಕರಿಗೆ ಮಾರ್ಗದರ್ಶಕರಾಗಿ ಒಳ್ಳೆಯ ಸಾಹಿತ್ಯದ ಬರವಣಿಗೆಯ ಅಭಿರುಚಿ ಉಳ್ಳಂತಹ ವ್ಯಕ್ತಿಗಳಾಗಿ ಕನ್ನಡ ಸಾಹಿತ್ಯದಲ್ಲಿ ಕುವೆಂಪು ಅವರ ಸರಿಸಮಾನವಾಗಿ ಅನೇಕ ಶ್ರೇಷ್ಠ ಕವಿಗಳ ಸರಿಸಮಾನವಾಗಿ GS ಶಿವರುದ್ರಪ್ಪನವರು ಏನಾಗ್ತಾ ಇದ್ದಾರೆ ಅಂತಂದ್ರೆ ಬಂದು ನಿಲ್ತಾ ಇದ್ದಾರೆ. ಸಾಹಿತ್ಯ ಹೀಗೆ ಇರಬೇಕು ಅಂತಕ್ಕಂತಹ ಅವರ ವಿಮರ್ಶಾ ಲೇಖನಗಳು, ಅವರ ಕವನ ಸಂಕಲನಗಳು, ಅವರ ಪ್ರವಾಸ ಕಥನಗಳು, ಮುಂಬರತಕ್ಕಂತಹ ಸಾಹಿತಿಗಳಿಗೆ ಅವೆಲ್ಲವೂ ಒಂದು ದೊಡ್ಡದಾದಂತಹ ಮಾರ್ಗದರ್ಶನ ಅನ್ನುವುದಕ್ಕೆ ಅನುಮಾನವೇ ಇಲ್ಲದಷ್ಟು ಸಾಹಿತ್ಯದ ಕೊಡುಗೆಯನ್ನ ಏನ್ ಮಾಡಿದ್ದಾರೆ ಅಂತಂದ್ರೆ ಕನ್ನಡ ಸಾಹಿತ್ಯ ಲೋಕಕ್ಕೆ ಕೊಟ್ಟಿದ್ದಾರೆ. ಇದು ಏನಾಗ್ತಾ ಇದೆ ಅಂತಂದ್ರೆ GS ಶಿವರುದ್ರಪ್ಪನವರ ಒಂದು ಕವಿ ಮತ್ತು ಕಾವ್ಯ ಪರಿಚಯದ ಒಂದು ವಿಚಾರ. ಇಂತಹ ಒಂದು ವಿಡಿಯೋ ಪಾಠದ ಬಗ್ಗೆ ಏನಾದರೂ ಅನಿಸಿಕೆ ಅಭಿಪ್ರಾಯಗಳು ಇತ್ತು ಅಂತಂದ್ರೆ ಕಮೆಂಟ್ ಮಾಡಿ. ವಿಡಿಯೋ ಪಾಠವನ್ನು ಪ್ರಥಮ ಬಾರಿಗೆ ನೋಡುವವರು ಸಬ್ಸ್ಕ್ರೈಬರ್ ಆಗಿ ವಿಡಿಯೋ ಪಾಠವನ್ನು ಎಲ್ಲರಿಗೂ ಶೇರ್ ಮಾಡಿರಿ. ಮತ್ತೊರ್ವ ಕವಿಯೊಂದಿಗೆ ತಮ್ಮನ್ನು ಭೇಟಿ ಆಗ್ತಾ ಇದ್ದೀನಿ. ಅಲ್ಲಿವರೆಗೂ ನಮಸ್ಕಾರ.